ಹಾಯ್ ಸ್ನೇಹಿತರೆ ಸ್ನೇಹಿತರೆಲ್ಲರಿಗೂ ನಮಸ್ತೆ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಈಶಣ್ಣ ಜಕ್ಕನಹಳ್ಳಿ ಸ್ನೇಹಿತರೆ ಒಂದು ಪೋಸ್ಟ್ ಹಾಕಿದ್ದಾರೆ ಫೇಸ್ಬುಕ್ಕಲ್ಲ ವಾಟ್ಸಪ್ ಇದರಲ್ಲಿ ಇನ್ಸ್ಟಾಗ್ರಾಮಲ್ಲೋ ಗೊತ್ತಿಲ್ಲ ಏನಪ್ಪ ಅಂತಂದರೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರ ಬಗ್ಗೆ ಈ ಅದು ಏನಿದೆ ಅಂದರೆ ಇವಳನ್ನು ಯಾಕಾದರೂ ಕರೆಸಿದ್ರೂ ಅನ್ಬಾಕ್ಸ್ ಈವೆಂಟ್ಗೆ ರಾ ಆರ್ ಸಿ ಬಿ ಅನ್ಬಾಕ್ಸ್ ಈವೆಂಟ್ಗೆ ಇವಳು ಗಂಡಸತ್ತ ಮುಂಡೆ ಇವಳನ್ನು ಕರೆಸಿದ್ಕೇ ಆರ್ ಸಿ ಬಿ ಸೋಲ್ತು ಅನ್ನೋ ಪೋಸ್ಟನ್ನು ಹಾಕಿದ್ದಾರೆ ಸ್ನೇಹಿತರೆ ಅದು ಯಾವ ಹೆಸರಲ್ಲಿ ಹಾಕಿದ್ದಾರೆ ಅಂದರೆ ಗಜಪಡೆ ಅನ್ನೋ ಹೆಸರಲ್ಲಿ ಹಾಕಿದ್ದಾರೆ ಸ್ನೇಹಿತರೆ ಇದು ಏನನ್ನು ಸೂಚಿಸುತ್ತೆ ಅಂದರೆ ನೋಡಿ ಹಾಕಿದವನ್ನ ಕರೆದು ಕೆರದಲ್ಲಿ ಹೊಡಿಬೇಕು ಇಂಥವ್ರನ್ನ ನಾವು ಹೆಣ್ಣು ಮಕ್ಕಳಿಗೆ ತುಂಬ ಗೌರವ ಕೊಡ್ತೀವಿ ಈ ನಮ್ಮ ದೇಶದಲ್ಲಿ ಆದರೆ ನೋಡಿ ನಮ್ಮ ದೇಶದಲ್ಲಿ ಹೆಣ್ಣು ಮಕ್ಕಳನ್ನು ಎಷ್ಟು ಗೌರವಿಸ್ತೀವಿ ಅಂದರೆ ಏನೇ ಒಂದು ಸಣ್ಣ ಒಂದು ತಪ್ಪಾದರೂ ಗಂಡು ಮಕ್ಕಳ ಕಡೆಯಿಂದ ಅದನ್ನು ಶಿಕ್ಷೆ ಕೂಡ ರೇಂಜ್ಗೆ ನಮ್ಮ ಕಾನೂನು ಹೆಣ್ಮಕ್ಳು ಪರವಾಗಿದೆ ಹೀಗಿರುವಾಗ ಒಂದು ಹೆಣ್ಣಿನ ಬಗ್ಗೆ ಇಷ್ಟು ಕೇವಲವಾಗಿ ಮಾತಾಡ್ತಾನೆ ಅಂದರೆ ಅದು ಏನು ಹೇಳಬೇಕು ಹೇಳಿ ಆ ಅದು ಕೂಡ ಗಜಪಡೆ ಅಂದರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಹೆಸರು ಹೇಳ್ಕೊಂಡು ಆ ಒಂದು ಕೆಲಸವನ್ನು ಮಾಡ್ತಾನೆ ನೋಡಿ ದರ್ಶನ್ ಮತ್ತು ಪುನೀತ್ ರಾಜ್ಕುಮಾರ್ ಅವರು ಅವರು ಜೀವನದಲ್ಲಿ ತುಂಬಾ ಚೆನ್ನಾಗಿದ್ದರು ಒಬ್ರನ್ನೊಬ್ರು ಗೌರವಿಸ್ತಾ ಇದ್ದರು ಆದರೆ ಈ ಫ್ಯಾನ್ಗಳು ಆ್ಯಕ್ಚುಲಿ ಇವ್ ಫ್ಯಾನಲ್ಲ ಬಿಡಿ ಇವನು ಈ ರೀತಿ ಒಂದು ಪೋಸ್ಟ್ ಹಾಕಿರೋನು ಫ್ಯಾನಲ್ಲ ಇಬ್ಬರು ಫ್ಯಾನ್ಸ್ಗಳ ನಡುವೆ ತಂದಿ ಒಂದು ಕೆಲಸ ಅಂದರೆ ಇಬ್ಬರು ಸ್ಟಾರ್ ಫ್ಯಾನ್ಸ್ಗಳ ನಡುವೆ ತಂದಿಕ್ಕ ಕೆಲಸ ಮತ್ತೆ ಅವರಿಬ್ಬರ ನಡುವಿನ ಮನಸ್ತಾಪಕ್ಕೆ ಕಾರಣವಾಗುವಂತಹ ಕೆಲಸ ಹೆಣ್ಣಿನ ಬಗ್ಗೆ ಈ ರೀತಿ ಬರಿಬಾರ್ದು ಸ್ನೇಹಿತರೆ ಆ ನಮ್ಮ ಹಿಂದಿನ ಕಾಲದವರು ಮಾಡ್ತಾ ಇದ್ರು ನಿಜ ಗಂಡ ಸತ್ತವ್ರನ್ನ ಯಾವುದೇ ಶುಭ ಕಾರ್ಯಗಳಿಗೆ ಕರಿತಾ ಇರಲಿಲ್ಲ ಆದರೆ ಅದೆಲ್ಲ ಹೆಣ್ಣು ಮಕ್ಕಳ ಶೋಷಣೆ ಅಂತಲೇ ಕರಿತಾ ಇತ್ತು ಕನ್ಸಿಡರ್ ಆಗ್ತಾ ಇತ್ತು ಆ್ಯಕ್ಚುಲಿ ಆರ್ ಸಿ ಬಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರನ್ನು ಕರೆಸಿ ಒಂದು ಒಳ್ಳೆಯ ಕೆಲಸನೇ ಮಾಡಿದರು ಸ್ನೇಹಿತರೆ ಮತ್ತು ಇನ್ನೂ ಅನೇಕ ಮೂಢನಂಬಿಕೆಗಳು ನಮ್ಮಲ್ಲಿ ಇದ್ದಾವೆ ಗಂಡಸತ್ತಿರೋನ ಎಲ್ಗೂ ಶುಭ ಕಾರ್ಯ ಕರಿಬಾರ್ದು ಮತ್ತು ಮಕ್ಕಳಾಗದಿರೋರ ಕೈಲಿ ಯಾವುದೇ ಶುಭ ಕಾರ್ಯ ಮಾಡಿಸಬಾರ್ದು ಇವೆಲ್ಲ ನೋಡಿ ಮೂಢನಂಬಿಕೆಗಳು ಇವೆಲ್ಲ ಏನೂ ಆಗಲ್ಲ ಅವರು ಮನುಷ್ಯರೇ ನಾವು ಮನುಷ್ಯರೇ ಆದರೆ ಎರಡು ಫ್ಯಾನ್ಸ್ಗಳ ನಡುವೆ ಇಬ್ಬರು ಫ್ಯಾನ್ಸ್ ಗಳ ನಡುವೆ ತಂದಿಕ್ಕಿ ಇಬ್ಬರು ಸ್ಟಾರ್ ಫ್ಯಾನ್ಸ್ಗಳ ನಡುವೆ ಪುನೀತ್ ರಾಜ್ಕುಮಾರ್ ಅವ್ರಿಗೂ ಕೂಡ ಇಡೀ ದೇಶದಾದ್ಯಂತ ಫ್ಯಾನ್ಸ್ ಇದ್ದಾರೆ ಎಗೇನ್ ದರ್ಶನ್ ಸರ್ ಅವರಿಗೂ ಕೂಡ ದೇಶದಾದ್ಯಂತ ಫ್ಯಾನ್ಸ್ ಇದ್ದಾರೆ ಬದುಕಿದ್ದಾಗ ದರ್ಶನ್ ಸರ್ ಮತ್ತು ಪುನೀತ್ ರಾಜ್ಕುಮಾರ್ ಸರ್ ಇಬ್ಬರು ಕೂಡ ಪರಸ್ಪರ ಗೌರವಿಸ್ತಾ ಇದ್ದರು ದರ್ಶನ್ ಸರ್ಗೆ ಪುನೀತ್ ರಾಜ್ಕುಮಾರ್ ಗೌರವ ಸಲ್ಲಿಸ್ತಿದ್ರು ಪುನೀತ್ ರಾಜ್ಕುಮಾರ್ ಅವರಿಗೆ ದರ್ಶನ್ ಸರ್ ಗೌರವ ಇದ್ದರು ಹಿಂಗೆ ಇದ್ದಂತಹ ಇಬ್ಬರು ಸ್ಟಾರ್ಗಳ ನಡುವೆ ತಂದಿಕ್ಕೋದು ಎಷ್ಟು ಮಾತ್ರ ಸರಿ ಆ ಅದು ಅಲ್ದಿರ ಮುಂದೆ ಹೋಗಿ ದರ್ಶನ್ ಸರ್ ಅವರು ದೊಡ್ಡ ಮನೆ ಅಂದರೆ ದೊಡ್ಡ ಮನೆ ಸರ್ ಅಂತ ಹೇಳಿಬಿಟ್ಟು ಎಷ್ಟೋ ಬಾರಿ ಮೀಡಿಯಾಗಳ ಮುಂದೆ ರಾಜ್ಕುಮಾರ್ ಫ್ಯಾಮಿಲಿಯನ್ನು ಹೊಗಳಿದ್ದಾರೆ ಆಂ ನೋಡಿ ಸ್ನೇಹಿತರೆ ಇಂತಹ ಕ್ರಿಮಿಗಳು ಅಂದರೆ ಈ ರೀತಿ ತಂದಿಕ್ಕ ಕ್ರಿಮಿಗಳು ನಮ್ಮ ಕರ್ನಾಟಕದಲ್ಲಿ ಎಲ್ಲಿಯವರೆಗೆ ಇರ್ತಾರೋ ಅಲ್ಲಿವರೆಗೆ ನಮ್ಮ ಕರ್ನಾಟಕ ಇದೇ ರೀತಿ ಜಗಳ ಕಿತ್ತಾಟ ಇಬ್ಬರು ಫ ಸ್ಟಾರ್ಗಳ ಫ್ಯಾನ್ಸ್ಗಳ ನಡುವೆ ಒಂದು ಬಾಂಧವ್ಯ ಅನ್ನೋದೇ ಬರೋದಿಲ್ಲ ಇಲ್ಲಿ ಪುನೀತ್ ರಾಜ್ಕುಮಾರ್ ಅವರಾಗಲಿ ನನಗೆ ಬಂದು ಯಾರು ಫ್ಯಾನ್ಸ್ ಆಗ್ರಿ ಅಂತ ಕೇಳಲ್ಲ ದರ್ಶನ್ ಸರ್ ಅಷ್ಟೇ ನನಗೆ ಬಂದು ಫ್ಯಾನ್ಸ್ ಆಗ್ರಿ ಅಂತ ಕೇಳಲ್ಲ ಇವ್ರಿ ಆಗಿ ಇವ್ರಿವ್ರಾಗಿ ಅವ್ರಿಗೆ ಫ್ಯಾನ್ಸ್ ಆಗೋದು ಇನ್ನೊಬ್ಬರು ಸ್ಟಾರ್ ಫ್ಯಾನ್ಸ್ಗಳೊಂದಿಗೆ ಬೈಯೋದು ಅಥವಾ ಇನ್ನೊಬ್ಬರು ಸ್ಟಾರ್ಗಳನ್ನ ಅವಮಾನ ಮಾಡೋದು ಇವ್ರು ಅಂದ್ಕೊಂಡಿದ್ದಾರೆ ಕೆಲವರು ಎಲ್ಲ ದರ್ಶನ್ ಫ್ಯಾನ್ಗೂ ಇಲ್ಲ ಎಲ್ಲ ಪುನೀತ್ ರಾಜ್ಕುಮಾರ್ ಫ್ಯಾನ್ಸ್ಗೂ ಹೇಳ್ತಾ ಇಲ್ಲ ಈ ರೀತಿಯಾಗಿ ಮಾಡ್ತಕ್ಕಂಥದ್ದು ನಾನು ಹೇಳೋದೇನಪ್ಪ ಅಂದರೆ ಆತ ಎಲ್ಲೇ ಇದ್ದರೂ ಕೂಡ ಅವನನ್ನು ಹುಡುಕಿ ಅರೆಸ್ಟ್ ಮಾಡುವಂಥ ಕೆಲಸವನ್ನು ನಮ್ಮ ಕರ್ನಾಟಕ ಪೊಲೀಸ್ ಮಾಡಬೇಕು ಮತ್ತು ಅದೇನೋ ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ಪ್ರತಿರೋಧ ವಿರೋಧ ವ್ಯಕ್ತ ಆದಮೇಲೆ ಆ ಪೋಸ್ಟನ್ನು ನಾವು ಯಾವನೋ ಡಿಲೀಟ್ ಮಾಡಿದ್ದೇನಂತೆ ಮೊದಲು ಫೇಸ್ಬುಕ್ಗೆ ಆಧಾರ್ ಕಾರ್ಡ್ ತರೋದನ್ನು ಒಂದು ಕಡ್ಡಾಯ ಮಾಡಬೇಕು ಇಲ್ಲ ಇಂಥರ ಎಲ್ಲ ಇನ್ನೂ ಜಾಸ್ತಿ ಜಾಸ್ತಿಯಾಗಿ ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಹಾಳಾಗೋಗುತ್ತೆ ಹಾಂ ಸ್ನೇಹಿತರೆ ನೋಡಿ ನಿಮ್ಗೆ ಏನು ಅನಿಸುತ್ತೆ ಇದ್ರ ಬಗ್ಗೆ ಅನಿಸುತ್ತೆ ಯಾರಿಗೇನು ತುಂಬ ಒಳ್ಳೆ ಕೆಲಸ ಮಾಡಿದ್ದಾನೆ ಅನಿಸುತ್ತಾ ಇಲ್ಲ ತಪ್ಪು ಕೆಲಸ ಮಾಡಿದ್ದಾನೆ ಅಂತಲೇ ಅನಿಸೋದು ಅಲ್ವಾ ಸ್ನೇಹಿತರೆ ನೋಡಿ ಇಂಥ ಜೋಡಿಯ ಮಧ್ಯೆ ತಂದು ಇಡೋ ಕೆಲಸ ಇಂತಹ ಸ್ನೇಹಿತರಿಬ್ಬರ ನಡುವಿನ ಒಂದು ಏನಂತಾರೆ ಬಾಂಧವ್ಯವನ್ನು ಹಾಳು ಮಾಡೋ ಕೆಲಸ ಸಾಕಪ್ಪ ಸಾಕು ಈ ಏನಂತಾರೆ ಈ ಅಂಧಾಭಿಮಾನಿಗಳು ಅಂಧಾಭಿಮಾನಿಗಳು ಮಾಡೋ ಕೆಲಸನೇ ಇದು ಅಭಿಮಾನಿಗಳು ಮಾಡೋ ಕೆಲಸ ಅಲ್ಲ ಇದು ಅಭಿಮಾನಿಗಳು ಅಭಿಮಾನ ಇಟ್ಕೊಂಡು ಸುಮ್ಮನಿರ್ತಾರೆ ಅಂಧಾಭಿಮಾನಿಗಳು ನಮ್ಮ ಸ್ಟಾರ್ ಗ್ರೇಟು ಅಂತ ತೋರಿಸ್ಕೊಳ್ಳೋಕ್ಕೋಸ್ಕರ ಇನ್ನೊಬ್ಬ ಸ್ಟಾರ್ಸನ್ನು ಅವಮಾನ ಮಾಡ್ತಾರೆ ಅದು ತಪ್ಪು ಸ್ನೇಹಿತರೆ ಸ್ನೇಹಿತರೆ ಅದೇನೇ ಇರಲಿ ನಿಮಗೆ ಈ ವಿಡಿಯೋ ನೋಡಿ ಏನನ್ನಿಸ್ತು ನಿಮಗೂ ಕೂಡ ಇದು ತಪ್ಪು ಅನಿಸಿದ್ರೆ ಆ ಕಾಮೆಂಟ್ ಮಾಡಿ ಕೆಳಗಡೆ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಭೋ